भृङ्गीच्छानटनोत्कटः करिमदग्राही स्फुरन्माधवाह्लादो नादयुतो महासितवपुः पञ्चेषुणा चादृतः सत्पक्षः सुमनो वनेषु सः पुनः साक्षान्मदीये मनोराजीवे भ्रमरादिपो विहरतां ಶ್ರೀಶೈಲವಾಸಿ ವಿಭುಃ. ಭ್ರಮರಾಂಬಿಕೆಯ ಇಚ್ಛೆಗನುಸಾರವಾಗಿ ಉತ್ಕಟ ನರ್ತನವನ್ನು ಮಾಡುತ್ತಿರುವ, ಗಜಾಸುರನ ಮದವನ್ನು ಸೆಳೆಯುವ, ಶೋಭಿಸುವ ವಿಷ್ಣುವಿಗೆ ಆಹ್ಲಾದವನ್ನುಂಟು ಮಾಡುತ್ತಿರುವ, ಪ್ರಣವನಾದವನ್ನು ಮಾಡುತ್ತಿರುವ, ಮಹಾಪ್ರಮಾಣದ ಶ್ವೇತಕಾಯನಾಗಿರುವ, ಮನ್ಮಥನಿಂದ ಆಧರಿಸಲ್ಪಟ್ಟಿರುವ, ಸತ್ಯವೆಂಬ ರೆಕ್ಕೆಗಳುಳ್ಳ ವಿಭು, ಶ್ರೀಶೈಲವಾಸಿಯೂ ಆದ ಮಲ್ಲಿಕಾರ್ಜುನನೆಂಬ ಭ್ರಮರಾಧಿಪನು ಸತ್ಪುರುಷರ ಮನಸ್ಸೆಂಬ ವನದಲ್ಲಿಯೂ ಮತ್ತು ನನ್ನ ಮನ ಕಮಲದಲ್ಲಿಯೂ ವಿಹರಿಸಲಿ. ಕಾರುಣ್ಯಾಮೃತವರ್ಷಿಣಂ ಘನವಿಪದ್ಗ್ರೀಷ್ಮಚ್ಛಿದಾಕರ್ಮಠಂ ವಿದ್ಯಾಸಸ್ಯ ಫಲೋದಯಾಯ ಸುಮನ ಸಂಸೇವ್ಯಮಿಚ್ಛಾಕೃತಿಂ ನೃತ್ಯದ್ಭಕ್ತಮಯೂರಮದ್ರಿನಿಲಯಂ ಚಂಚಜ್ಜಟಾಮಂಡಲಂ ಶಂಭೋ ವಾಂಛತಿ ನೀಲಕಂಧರ ಸದಾ ತ್ವಾಂ ಮೇ ಮನಶ್ಚಾತಕಃ. ಹೇ ಶಂಭೋ ನೀಲಕಂಠ, ಕರುಣೆ ಎಂಬ ನೀರನ್ನು ವರ್ಷಿಸುತ್ತಿರುವ ಘನವಾದ ವಿಪತ್ತುಗಳೆಂಬ ಬಿಸಿಲಿನ ತಾಪವನ್ನು ಹೋಗಲಾಡಿಸುವುದರಲ್ಲಿ ಕುಶಲನಾದ ತಮ್ಮ ವಿದ್ಯೆ ಎಂಬ ಸಸ್ಯವು ಫಲವನ್ನು ಕೊಡಲೆಂದು ವಿದ್ವಾಂಸರಿಂದ ಸದಾ ಸೇವಿಸಲ್ಪಡುವವನಾದ, ಸ್ವೇಚ್ಛೆಯಿಂದ ಕರ್ಮವನ್ನು ಮಾಡಬಲ್ಲ, ನರ್ತಿಸುತ್ತಿರುವ ಭಕ್ತ ಮಯೂರವನ್ನುಳ್ಳ, ಬೆಟ್ಟವನ್ನು ಆಶ್ರಯವಾಗಿ ಹೊಂದಿರುವ, ಚಂಚಲವಾದ ಜಟೆಗಳನ್ನು ಧರಿಸಿರುವ ನಿನ್ನನ್ನು ನನ್ನ ಮನಸ್ಸೆಂಬ ಜಾತಕ ಪಕ್ಷಿಯು ಸದಾ ಇಚ್ಛಿಸುವುದು. ಆಕಾಶೇನ ಶಿಖೀ ಸಮಸ್ಥಫಣಿನಾಂ ನೇತ್ರಾಕಲಾಪೀನತಾನುಗ್ರಾಹಿ ಪ್ರಣವೋಪದೇಶನಿನದೈಃ ಕೇಕೀತಿಯೋಗೀಯತೆ ಶ್ಯಾಮಾಂ ಶೈಲಸಮುದ್ಭವಾಂ ಘನರುಚಿಂ ದೃಷ್ಟ್ವಾ ನಟಂತಂ ಮುದಾ ವೇದಾಂತೋಪವನೆ ವಿಹಾರರಸಿಕಂ ತಂ ನೀಲಕಂಠಂ ಭಜೆ. ಆಕಾಶವನ್ನು ಕೇಶವಾಗಿ ಹೊಂದಿರುವುದರಿಂದ ಶಿಖಿ ಎಂದು, ಸರ್ಪರಾಜನನ್ನು ಪುಚ್ಛದಂತೆ ಧರಿಸಿರುವುದರಿಂದ ಕಲಾಪಿ ಎಂದು, ನಮಸ್ಕರಿಸಿದವರನ್ನು ಅನುಗ್ರಹಿಸುವ ಪ್ರಣವೋಪದೇಶದ ಶಬ್ದದಿಂದ ಕೂಡಿರುವ ಕಾರಣ ಕೇಕೆಯುಳ್ಳವನೆಂದು, ಯಾವನು ಸ್ತುತಿಸಲ್ಪಡುತ್ತಾನೆಯೋ ಅಂಥ ಶ್ಯಾಮಲವರ್ಣಳೂ ಘನಸುಂದರಿಯೂ ಆದ ಶೈಲಜೆಯನ್ನು ನೋಡಿ ಆನಂದದಿಂದ ನರ್ತಿಸುತ್ತಿರುವ, ವೇದಾಂತವೆಂಬ ಉಪವನದಲ್ಲಿ ವಿಹಾರ ರಸಿಕನಾದ ನೀಲಕಂಠನೆಂಬ ನವಿಲನ್ನು ಭಜಿಸುತ್ತೇನೆ. ಸಂಧ್ಯಾಘರ್ಮದಿನಾತ್ಯಯೋ ಹರಿಕರಾಘಾತ
प्रभोतानकध्वानो वारिदगर्जितं दिविशदां दृष्टिच्छटा चञ्चला भक्तानां परितोषबाष्पविततिः हृष्टिर्मयूरी शिवा यस्मिन्नुज्ज्वलताण्डवं विजयते तं नीलकण्ठं भजे. ಸಂಧ್ಯಾಕಾಲವೇ ಗ್ರೀಷ್ಮ ದಿನಗಳ ಕೊನೆ. ಹರಿಯು ತನ್ನ ಕೈಗಳಿಂದಲೇ ಬಾರಿಸುತ್ತಿರುವ ದೊಡ್ಡ ಮದ್ದಲೆಯ ಶಬ್ದವೇ ಮೇಘಗರ್ಜನೆ. ನೋಡುತ್ತಿರುವ ದೇವತೆಗಳ ಕಣ್ಣಿನ ಕಾಂತಿಯೇ ಮಿಂಚು. ಭಕ್ತರು ಸಂತೋಷದಿಂದ ಸುರಿಸುತ್ತಿರುವ ಅಶ್ರುಗಳೇ ಮಳೆ. ಪಾರ್ವತಿಯೇ ಹೆಣ್ಣು ನವಿಲು. ಇಂಥ ಸ್ಥಿತಿಯಲ್ಲಿ ಯಾವನ ಉಜ್ವಲವಾದ ತಾಂಡವ ನೃತ್ಯವು ವಿಜೃಂಭಿಸುತ್ತಿದೆಯೋ ಅಂಥ ನೀಲಕಂಠನೆಂಬ ನವಿಲನ್ನು ಭಜಿಸುತ್ತೇನೆ. ಆದ್ಯಾಯಾಮಿತ ತೇಜಸೇ ಶ್ರುತಿಪದೈಃ ವೇದ್ಯಾಯ ಸಾಧ್ಯಾಯತೆ ವಿದ್ಯಾನಂದಮಯಾತ್ಮನೇ ತ್ರಿಜಗತಃ ಸಂರಕ್ಷಣೋದ್ಯೋಗಿನೇ ಧ್ಯೇಯಾಯಾಖಿಲಯೋಗಿಭಿಃ ಸುರಗಣೈಃ ಗೇಯಾಯ ಮಾಯಾವಿನೇ सम्यक् ताण्डव सम्भ्रमाय जटिने सेयं नतिष्यं भवे. ಆದಿಕಾರಣನಾದ ಅಮಿತ ತೇಜೋಯುಕ್ತನಾದ ಶ್ರುತಿಯ ಪದಗಳಿಂದ ತಿಳಿದು ಬರತಕ್ಕ ಸಕಲ ಸಾಧನಗಳಿಗೆ ಏಕಮಾತ್ರ ಲಕ್ಷ್ಯನಾದ ಜ್ಞಾನಾನಂದಮಯನಾದ ಜಗಗಳನ್ನು ಸಂರಕ್ಷಿಸುವುದರಲ್ಲಿ ತೊಡಗಿರುವ ಧ್ಯಾನ ಯೋಗ್ಯನಾದ ಸಕಲ ಯೋಗಿಗಳಿಂದಲೂ ದೇವತೆಗಳಿಂದಲೂ ಸ್ತುತಿಸಲ್ಪಡುತ್ತಿರುವ ಮಾಯಾಧೀಶನಾದ ಉತ್ತಮವಾದ ತಾಂಡವ ನಾಟ್ಯದ ಆನಂದಾತಿರೇಕ ಉಳ್ಳವನಾದ ಜಟಾಧಾರಿಯಾದ ಶಂಭುವಾದ ನಿನಗೆ ಈ ನಮಸ್ಕಾರವಿರಲಿ. नित्याय त्रिगुणात्मने पुरजिते कात्यायनी श्रेयसे सत्यायादिकुटुम्बिने मुनिमनः प्रत्यक्षचिन्मूर्तये मायासृष्टजगत्त्रयाय सकलाम्नायान्तसञ्चारिणे सायन्ताण्डव सम्भ्रमाय जटिने सेयं नतिष्यं भवे. ನಿತ್ಯನು ತ್ರಿಗುಣಾತ್ಮನು ತ್ರಿಪುರಧ್ವಂಸಿಯು ಕಾತ್ಯಾಯನಿಗೆ ಶ್ರೇಯೋರೂಪನು ಸತ್ಯಸ್ವರೂಪಿಯು ಆದಿ ಕುಟುಂಬಿಯು ಮುನಿಗಳ ಮನಸ್ಸಿನಲ್ಲಿ ಪ್ರಕಟವಾದ ಚಿನ್ಮೂರ್ತಿಯುಳ್ಳವನು ಮಾಯೆಯಿಂದ ತ್ರಿಲೋಕಗಳನ್ನು ಸೃಷ್ಟಿಸುವವನು ಸಕಲ ವೇದಾಂತ ಪ್ರತಿಪಾದ್ಯನು ಸಾಯಂ ನೃತ್ಯದಲ್ಲಿ ತೊಡಗಿರುವವನು ಜಟಾಧಾರಿಯೂ ಆದ ಶಂಭುವಿಗೆ ಈ ನಮಸ್ಕಾರವಿರಲಿ. नित्यं स्वोदरपूरणाय सकलान् उद्दिश्य वित्ताशया व्यर्थं पर्यटनं करोमि भवतः सेवां न जाने विभो मज्जन्मान्तरपुण्यपाकबलतः त्वं सर्वसर्वान्तरः तिष्ठस्येव हि तेन वा पशुपते ते रक्षणीयोऽस्म्यहम्. ಎಲೈ ವಿಭುವೆ, ನನ್ನ ಉದರ ಪೋಷಣಕ್ಕಾಗಿ ಧನಾಪೇಕ್ಷೆಯಿಂದ ಕೂಡಿ ಎಲ್ಲರ ಬಳಿಗೂ ವ್ಯರ್ಥವಾಗಿ ಅಲೆಯುತ್ತಿರುವೆನು. ನಿನ್ನ ಸೇವೆಯನ್ನು ಮಾತ್ರ ಅರಿತಿಲ್ಲ. ಹೇ ಶರ್ವನೆ, ಪಶುಪತಿ, ನನ್ನ ಜನ್ಮಾಂತರದ ಪುಣ್ಯ ಪರಿಪಾಕದಿಂದ ನೀನು ಸರ್ವಾಂತರ್ಯಾಮಿಯಾಗಿ ನನ್ನೊಳಗೂ ಇರುವೆ. ಆದುದರಿಂದ ನಾನು ನಿನ್ನಿಂದ ರಕ್ಷಿಸಲ್ಪಡಲು ಯೋಗ್ಯನೇ.
एको वारिजबान्धवः क्षितिनभो व्याप्तं तमो मण्डलं भित्त्वा लोचनगोचरोऽपि भवति त्वं कोटिसूर्यप्रभः वेद्यः किं न भवस्य हो घनतरं कीदृग्भवेन्मत्तमः तत्सर्वं व्यपनीय मे पशुपते साक्षात् प्रसन्नो भव. ಹೇ ಪಶುಪತಿ, ಸೂರ್ಯನು ಒಬ್ಬನೇ ಆಗಿದ್ದರೂ ಭೂಮ್ಯಾಕಾಶಗಳನ್ನು ವ್ಯಾಪಿಸಿಕೊಂಡಿರುವ ಕತ್ತಲೆಯ ಮಂಡಲವನ್ನು ಭೇದಿಸಿ ಕಣ್ಣಿಗೆ ಕಾಣಿಸಿಕೊಳ್ಳುತ್ತಾನೆ. ಆದರೆ ಕೋಟಿ ಸೂರ್ಯ ಪ್ರಭೆಯುಳ್ಳವನಾಗಿದ್ದರೂ ನೀನೇಕೆ ನನಗೆ ತಿಳಿದು ಬರುತ್ತಿಲ್ಲ? ನನ್ನ ಅಜ್ಞಾನಾಂಧಕಾರವು ಅದೆಷ್ಟು ನಿಬಿಡತರವಾಗಿರಬಹುದು? ಅದೆಲ್ಲವನ್ನು ಕಾರುಣ್ಯದಿಂದ ಹೋಗಲಾಡಿಸಿ ನೇರವಾಗಿ ಪ್ರಸನ್ನನಾಗು. ಹಂಸಃ ಪದ್ಮವನಂ ಸಮಿಚ್ಛತಿ ಯಥಾ ನೀಲಾಂಬುದಂ ಚಾತಕಃ ಕೋಕಃ ಕೋಕನದಪ್ರಿಯಂ ಪ್ರತಿದಿನಂ ಚಂದ್ರಂ ಚಕೋರಸ್ತಥಾ ಚೇತೋ ವಾಂಛತಿ ಮಾಮಕಂ ಪಶುಪತೆ ಚಿನ್ಮಾರ್ಗಮೃಗ್ಯಂ ವಿಭೋ ಗೌರೀನಾಥ ಭವತ್ಪದಾಬ್ಜಯುಗಲಂ ಕೈವಲ್ಯಸೌಖ್ಯಪ್ರದಂ. ಎಲೈ ಪಶುಪತಿ, ಗೌರಿನಾಥ, ಹಂಸವು ಪದ್ಮವನವನ್ನು, ಜಾತಕ ಪಕ್ಷಿಯು ನೀಲಮೇಘವನ್ನು, ಚಕ್ರವಾಕವು ಸೂರ್ಯನನ್ನು, ಚಕೋರವು ಚಂದ್ರನನ್ನು ಹೇಗೆ ಪ್ರತಿದಿನವೂ ಇಚ್ಛಿಸುತ್ತವೆಯೋ ಹಾಗೆಯೇ ಚಿನ್ಮಾರ್ಗದಿಂದ ಅರಸಲ್ಪಟ್ಟ ಮತ್ತು ಮೋಕ್ಷ ಸುಖವನ್ನು ಕೊಡುವ ನಿನ್ನ ಪಾದ ಕಮಲ ಯುಗ್ಮವನ್ನು ನನ್ನ ಚಿತ್ತವು ಆಶಿಸುತ್ತದೆ. ರೋಧಸ್ಥೋಯ ಹೃತಶ್ರಮೇಣ ಪಥಿಕಃ ಛಾಯಾಂ ತರೋರುಷ್ಠಿತೋ ಭೀತಸ್ವಸ್ಥಗೃಹಂ ಗೃಹಸ್ಥಮತಿಥಿಃ ಧೀನಃ ಪ್ರಭುಂ ಧಾರ್ಮಿಕಂ ದೀಪಂ ಸಂತಮಸಾಕುಲಶ್ಚ ಶಿಖಿನಂ ಶೀತಾವೃತಸ್ತ್ವಂ ತಥಾ ಚೇತಃ ಸರ್ವಭಯಾಪಹಂ ವ್ರಜಸುಖಂ ಶಂಭೋಃ ಪದಾಂಭೋರುಹಂ. ನೀರಿನಲ್ಲಿ ಸಿಕ್ಕಿಕೊಂಡಿರುವವನು ದಡವನ್ನು, ಆಯಾಸ ಹೊಂದಿದ ದಾರಿಹೋಕನು ಮರದ ನೆರಳನ್ನು, ಮಳೆಯಿಂದ ಹೆದರಿದವನು ಒಳ್ಳೆಯ ಮನೆಯನ್ನು, ಅತಿಥಿಯು ಗೃಹಸ್ಥನನ್ನು, ದೀನನು ಧಾರ್ಮಿಕನಾದ ಪ್ರಭುವನ್ನು, ಗಾಢಾಂಧಕಾರದಿಂದ ತೊಳಲುತ್ತಿರುವವನು ದೀಪವನ್ನು, ಚಳಿಯಲ್ಲಿ ನಡುಗುತ್ತಿರುವವನು ಬೆಂಕಿಯನ್ನು ಹೇಗೆ ಆಶ್ರಯಿಸುವನೋ ಹಾಗೆಯೇ ಎಲೈ ನನ್ನ ಮನಸ್ಸೇ, ಸಕಲ ಭಯ ನಿವಾರಕವಾದ ಶಂಭುವಿನ ಪಾದಾರವಿಂದವನ್ನು ಆಶ್ರಯಿಸು.